ಸಮಸ್ತ ಕನ್ನಡಿಗರು ನಮಸ್ತೆ ಮಾಡ್ತಾ ನಾನು ಬಂದಿದ್ದೀನಿ ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ. ಇದು ಎಲ್ರಿಗೂ ಯೂಸ್ ಆಗುತ್ತೆ. ಏನಪ್ಪ ಅಂತಂದರೆ 3D ಹೌಸ್ ಕನ್ಸ್ಟ್ರಕ್ಷನ್ ಬಗ್ಗೆ. ಕನ್ಸ್ಟ್ರಕ್ಷನ್ಸ್ ಅಂತಂದರೆ ಎಲ್ರಿಗೂ ಇಂಪಾರ್ಟೆಂಟ್ ಬೇಕೇ ಬೇಕು. ಯಾಕಂದರೆ ಬೆಂಗಳೂರಲ್ಲಿ ತುಂಬ ಮ್ಯಾಕ್ಸಿಮಮ್ ಕನ್ಸ್ಟ್ರಕ್ಷನ್ಸ್ ನಡೀತಾನೆ ಇರುತ್ತೆ. ಅಂದರೆ ಪ್ರತಿಯೊಬ್ಬರಿಗೂ ಏನಪ್ಪ ಆಸೆ ಅಂತಂದರೆ ನಾವು ನಮ್ಮದೇ ಆದಂಥ ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋದು ಕನಸು ಆಗಿರುತ್ತೆ. ಅದನ್ನು ನನಸು ಮಾಡ್ಕೊಳ್ಳೋಕ್ಕೆ ಆದಷ್ಟು ಹಾತೊರಿತಾ ಇರ್ತೀವಿ. ಈಗ ಈ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಈಗ ನಾವು ನಾರ್ಮಲ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಏನು ಮಾಡ್ತೀವಿ, ಈ ಬ್ಲಾಕ್ಸು ಮತ್ತು ಬ್ರಿಕ್ಸು ಅಥವಾ ಜಲ್ಲಿ ಎಲ್ಲ ಯೂಸ್ ಮಾಡಿ ಏನು ಮಾಡ್ತೀವಿ, ಅದು ಅಲ್ಲದೇ ಹೊಸ ರೀತಿಯಲ್ಲಿ ಅಂತಂದರೆ 3D ಹೌಸ್ ಪ್ಲ್ಯಾನ್ಸ್ ಅಂತಲೇ ಹೇಳ್ಬೋದು ಇದನ್ನು. ಆ ಥರದ್ದು ಒಂದು ಕನ್ಸ್ಟ್ರಕ್ಷನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಏನು ಎಲ್ಲಿ ಯೂಸ್ ಮಾಡ್ತಾರೆ, ನಮ್ಮ ಇಂಡಿಯಾದಲ್ಲೂ ಇದೆಯಾ ಅಂದರೆ ಮೀನ್ಸ್ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಎಲ್ಲ ಕಡೆನೂ ಮಾಡ್ತಾ ಇದ್ದಾರಾ, ಮತ್ತು ಇದು ಲೀಗಲ್ಲ, ಡ್ಯೂರೇಷನ್ ಏನು, ಮತ್ತು ಅದರದ್ದು ಫಿನಿಷಿಂಗ್ ಎಲ್ಲ ಹೇಗಿರುತ್ತೆ, ಪ್ರತಿಯೊಂದು ಅಂದರೆ ಅದರದ್ದು ಅಡ್ವಾಂಟೇಜಸ್ ಇದೆಯಾ, ಡಿಸ್ಅಡ್ವಾಂಟೇಜಸ್ ಇದೆಯಾ, ಸರ್ವಿಸ್ ಎಲ್ಲ ಎಲ್ಲೆಲ್ಲಿ ಪ್ರೊವೈಡ್ ಮಾಡ್ತಾರೆ, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ಬನ್ನಿ ವೀಕ್ಷಕರೇ. ನಾನು ಈ ವಿಡಿಯೋ ಮುಖ್ಯವಾಗಿ ಏನಕ್ಕೆ ಮಾಡ್ತಿದ್ದೀನಿ ಅಂತಂದರೆ, ಇದು ಆಲ್ ಓವರ್ ಇಂಡಿಯಾದಲ್ಲೂ ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದು ಸಕ್ಸಸ್ಫುಲ್ ಕಂಡಿದೆ, ಮತ್ತು ಬೆಂಗಳೂರಲ್ಲೂ ಸಹ ಇದನ್ನು ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಎಕ್ಸೈಟಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಯಾಕೆ ಅಂದರೆ ನಾರ್ಮಲ್ ನಾವೇನು ಹೌಸ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಮಾಡಿಸ್ತೀವಿ ಅದಕ್ಕೆ ತುಂಬ ಸಮಯ ಬೇಕು. ಅಂದರೆ ಒಂದು ಮನೆ ಅಂದರೆ ಒಂದು ಫ್ಲೋರ್ಗೆ ಅಂದಾಜಿಟ್ಕೊಂಡ್ರೂ, ಒಂದು ಅಂದಾಜಿಟ್ಕೊಂಡ್ರೆ ಕೆಲಸಗಾರರ ಮೇಲೂ ಡಿಪೆಂಡ್ಸ್ ಆಗುತ್ತೆ. ಅಥವಾ ನಾವು ಒಟ್ಟಿಗೆ ಕೊಡ್ತೀವಿ ಅಂತ ಅಂದ್ರೂ ಮಿನಿಮಮ್ ಅಂದ್ರೂ 6 ಮಂತ್ ಅಥವಾ ಒಂದು 7 ಮಂತ್ಸ್ ಆದರೂ ತೊಗೊಳ್ತಾರೆ. ಬಟ್ ಇದರಲ್ಲಿ ತುಂಬ ಅಡ್ವಾಂಟೇಜ್ ಇದೆ. ಏನಪ್ಪ ಅಂದರೆ ತುಂಬ ಕಡಿಮೆ ದಿನಗಳಲ್ಲಿ ಅಂದರೆ ಅದನ್ನೇ ಹೇಳೇ ಬಿಡ್ತೀನಿ. ಒಂದು 40 ದಿನ ಅಂತ ಅಂದ್ಕೊಳ್ಳಿ, ಒಂದು ಫ್ಲೋರ್ಗೆ ಒಂದು 40 ದಿನದಲ್ಲಿ ಅಚ್ಚುಕಟ್ಟಾಗಿ ಅಂದರೆ ಪ್ಲ್ಯಾನ್ಸು ಪ್ರತಿಯೊಂದೂ ಎಲ್ಲ ಅವರೇ ಮಾಡಿಕೊಟ್ಟು ಮನೆಯೂ ಸಹ ರೆಡಿ ಮಾಡಿಕೊಡ್ತಾರೆ. ತುಂಬ ಕಡಿಮೆ ದಿನಗಳಲ್ಲಿ ಆಗುತ್ತೆ ಅಂತಂದ್ವಿ. ಹೇಗಪ್ಪ ಅಂತಂದರೆ ಇವರು ಯೂಸ್ ಮಾಡೋದೆಲ್ಲ ರೆಡಿಮೇಡ್ ಕಾಂಕ್ರೀಟ್ಸ್, ಮತ್ತು ಯೂಸ್ ಮಾಡೋದೇನಪ್ಪ ಅಂದರೆ ಮೆಷಿನ್ಸ್ ಯೂಸ್ ಮಾಡ್ತಾರೆ. ಅಂದರೆ ಯಾರು ಮೇಸ್ತ್ರಿಗಳು ಬಂದು ಅದನ್ನು ಕಟ್ಟುತ್ತಾ ಕೂರಲ್ಲ. ಅದೇ ಕಾರಣಕ್ಕೋಸ್ಕರ ಮೆಷಿನ್ಸ್ ಯೂಸ್ ಮಾಡೋದ್ರಿಂದನೇ ಆದಷ್ಟು ಬೇಗ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಮೆಟೀರಿಯಲ್ಸ್ ಬಗ್ಗೆ ನಾವೇನಾದರೂ ಮಾತಾಡೋದಾದರೆ ಕಾಂಕ್ರೀಟ್ನ ಯೂಸ್ ಮಾಡ್ತಾರೆ. ನಮಗೆಲ್ರಿಗೂ ಗೊತ್ತು. ಈಗ ಆಲ್ರೆಡಿ ನಾವು ಬ್ಲಾಕ್ಸ್ನ ಯೂಸ್ ಮಾಡೋದು ಹೇಗೆ ಯೂಸ್ ಮಾಡ್ತಿದ್ದೀವಿ, ಕಾಂಕ್ರೀಟಿಂದ ಏನು ಯೂಸ್ ಮಾಡಿರ್ತಾರೆ ಅದನ್ನು ತಂದು ಇಟ್ಬಿಟ್ಟು ಅದನ್ನು ಸಿಮೆಂಟಿಂದ ಪ್ಯಾಚ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ. ಅದರ ಬದಲಿಗೆ ಇಲ್ಲಿ ಡೈರೆಕ್ಟಾಗಿ ಕಾಂಕ್ರೀಟ್ನ ಯೂಸ್ ಮಾಡಿಕೊಂಡು ಲೇಯರ್ ಬೈ ಲೇಯರ್, ಅಂದರೆ ಈಗ ನಾವು ಹೇಗೆ ಇಟ್ಟಿಗೆಗಳನ್ನ ಜೋಡಿಸ್ತಾ ಹೋಗ್ತೀವಿ ಅದೇ ಥರ ಡೈರೆಕ್ಟಾಗಿ ಈ ಕಾಂಕ್ರೀಟ್ನ ಯೂಸ್ ಮಾಡಿಕೊಂಡು ಮನೆನ ಕಂಪ್ಲೀಟ್ ಮಾಡಿಕೊಡ್ತಾರೆ ವೀಕ್ಷಕರೇ. ಹಾಗೆ ಬೇರೆ ಫಿಟ್ಟಿಂಗ್ಸ್ ಅಂತಂದರೆ ಈಗ ಡೋರ್ಸ್ ಆಗಿರ್ಬೋದು, ವಿಂಡೋಸ್ ಆಗಿರ್ಬೋದು, ಫ್ರೇಮ್ಸ್ ಆಗಿರ್ಬೋದು, ಅದೆಲ್ಲ ಹೇಗೆ ಅಂತ ಒಂದು ಕ್ವಶನ್ ಬರುತ್ತೆ. ಹೌದು, ಈಗ ನಾರ್ಮಲ್ ನಾವು ಒಂದು ಕನ್ಸ್ಟ್ರಕ್ಷನ್ ಆದಮೇಲೆ ನಾವು ಹೋಗ್ತೀವಿ, ಒಂದು ಚೂಸ್ ಮಾಡ್ಕೊಳ್ತೀವಿ, ಅದನ್ನು ತಂದು ನಮ್ಮ ಅಭಿರುಚಿಗೆ ತಕ್ಕಂತೆ ನಾವು ಹಾಕ್ಕೊಳ್ತೀವಿ. ಅದೇ ರೀತಿಯಲ್ಲೂ ಇಲ್ಲೂ ಅಷ್ಟೇ. ಒಂದು ಕನ್ಸ್ಟ್ರಕ್ಷನ್ ಅಂತ ಏನು ಕೊಟ್ಟಾಗ ಅದಕ್ಕೆ ಏನು ಸೂಟಬಲ್ ಪರ್ಫೆಕ್ಟಾಗಿ ಏನು ಬೇಕು, ಈಗ ನಾವು ಕಂಪ್ಲೀಟ್ ಪ್ಯಾಕೇಜ್ ಕೊಟ್ಟಿರ್ತೀವಿ, ಅವ್ರು ಇಷ್ಟಿಷ್ಟು ರೇಟ್ ಅಂತ ಹೇಳಿರ್ತಾರೆ. ಸೇಮ್ ಆ್ಯಸ್ ಇಟ್ ಈಸ್ ನಾರ್ಮಲ್ ಒಂದು ಮನೆ ಏನು ಕಟ್ಟಿಸ್ತಿರ್ತೀವಿ ಅದೇ ರೀತಿಯಲ್ಲಿ ಬೇರೆ ಏನೂ ಅಷ್ಟೊಂದು ವ್ಯತ್ಯಾಸಗಳೆಲ್ಲ ಏನಿಲ್ಲ. ವ್ಯತ್ಯಾಸಗಳನ್ನ ಆಮೇಲೆ ನಾನು ಹೇಳ್ತೀನಿ. ಸೇಮ್ ಅದೇ ರೀತಿಯಲ್ಲಿ ಪ್ರೊಸೀಜರ್ನ ಫಾಲೋ ಮಾಡ್ಬೋದು. ತುಂಬ ಅಡ್ವಾಂಟೇಜಸ್ನ ನಾನು ಹೇಳಿಬಿಡ್ತೀನಿ. ಮೊದಲೇ ಹೇಳ್ದಂಗೆ ಕಡಿಮೆ ಅವಧಿಯಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ, ತುಂಬ ಸಮಯ ತೊಗೊಳ್ಳಲ್ಲ. ಬಜೆಟ್ ವೈಸ್ ನಾನು ಬಜೆಟನ್ನು ಹೇಳಿಬಿಡ್ತೀನಿ ಮೊದಲೇ. ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಜೆಟ್ ವೈಸು ಮಾಡೋರು ಇರ್ತಾರೆ ಅಥವಾ ಹೈ ಬಜೆಟ್ ಅವರು ಮಾಡ್ತಾರೆ. ಬಟ್ ಮುಖ್ಯವಾಗಿ ಏನಪ್ಪ ಅಂತಂದರೆ ಇದು ಬಜೆಟ್ ವೈಸೂ ತುಂಬ ಕಡಿಮೆ. ನಾವು ಈಗ ನಾರ್ಮಲ್ ಒಂದು ಫ್ಲೋರ್ಗೆ ಒಂದು 20 lakhs ಅಂತ ಇಟ್ಕೊಳ್ಳೋಣ. ಒಂದು 20 lakhs ಅಂತಂದರೆ ಅದು ಏರಿಯಾ ಮೇಲೂ ಡಿಪೆಂಡ್ ಆಗುತ್ತೆ. ಅಂದರೆ ನಾವು ಎಷ್ಟರಿಂದ ಎಷ್ಟು 20-30ಕ್ಕ 30-40ಕ್ಕ ಎಷ್ಟಕ್ಕೆ ಕಟ್ತಾ ಇರ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದೇ ರೀತಿಯಲ್ಲಿ ಈ ಹೌಸ್ ಕನ್ಸ್ಟ್ರಕ್ಷನು ಸಹ ನಡೆಯುತ್ತೆ. ಅಂದರೆ ನಾವು ಏನು ಏರಿಯಾ ಹೇಳಿರ್ತೀವಿ ಅದ್ರ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ. ಇದನ್ನು ನಾನು ಎಕ್ಸಾಂಪಲ್ಗೆ ತೊಗೊಳ್ಳೋದಾದರೆ ನಮ್ಮ ಕರ್ನಾಟಕದಲ್ಲಿ ಅಂದರೆ ನಮ್ಮ ಬೆಂಗಳೂರಲ್ಲೇ ಈಗ ಒಂದು ನಮಗೆ ಪೋಸ್ಟ್ ಆಫೀಸ್ 3D ಹೌಸ್ದು ಪೋಸ್ಟ್ ಆಫೀಸ್ ರೆಡಿ ಮಾಡಿಸ್ಕೊಂಡಿದ್ದಾರೆ. ನೀವೇನಾದರೂ ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಕಡಿಮೆ ಬೆಲೆ ಮಾಡೋರನ್ನ ನೋಡ್ತಾ ಇದ್ದೀರಾ, ಕನಸಿನ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಡೋಂಟ್ ವರಿ ವೀಕ್ಷಕರೇ, ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು RCC ರಿಲಯಬಲ್ ಕನ್ಸಲ್ಟೆಂಟ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್
ಸೊ ನಿಮ್ಮ ಅಗತ್ಯಕ್ಕೆ ತಕ್ಕಾದಂಥ ಎಲ್ಲ ರೀತಿ ಪ್ಯಾಕೇಜಸ್ಗಳಿದೆ. ಸೊ ಬೇಸಿಕ್, ಮೀಡಿಯಂ, ಪ್ರೀಮಿಯಂ ಎಲ್ಲ ರೀತಿಯ ಮನೆಗಳನ್ನು ಇವರು ಕಟ್ಸ್ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಕೈಗೆಟುಕುವ ದರದಲ್ಲಿ ಕ್ವಾಲಿಟಿ ಕನ್ಸ್ಟ್ರಕ್ಷನ್ಸ್ ಬೇಕಂತಂದ್ರೆ RCC ಮೇಲ್ಗಡೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಕನಸಿನ ಮನೆಯನ್ನ ನನ್ಸಾಗಿಸ್ಕೋಬಹುದು ವೀಕ್ಷಕ. ಸೊ ಇದನ್ನು ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಕಂಪ್ಲೀಟ್ ಆಗೋದಕ್ಕೆ ಟೋಟಲ್ 23 lakhs ತೊಗೊಂಡಿದ್ದಾರೆ. 23 lakhs ಅಂತಂದರೆ ನಾವು ಒಂದು ಅಂದಾಜಿಗೆ ಬರ್ಬೋದು. ಇದು ಸ್ಕ್ವೇರ್ ಫೀಟ್ ಎಷ್ಟರಲ್ಲಿ ಮಾಡ್ತಿದ್ದಾರಪ್ಪ ಅಂದರೆ 1100 ಸ್ಕ್ವೇರ್ ಫೀಟಲ್ಲಿ ಮಾಡ್ತಿದ್ದಾರೆ ವೀಕ್ಷಕರೇ. ಈಗ ನಮಗೆ ಒಂದು ಅಂದಾಜು ಗೊತ್ತಾಗೋಯಿತು ಏನಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ 1200 ಸ್ಕ್ವೇರ್ ಫೀಟ್ ಅಂದರೆ 30/40ನಲ್ಲಿ ಇದನ್ನೇನಾದರೂ ಮಾಡಿದ್ರೆ ಅರೌಂಡ್ ಒಂದು 23 lakhs ಬರುತ್ತೆ ನಮಗೆ. ಬಟ್ ಇದೇನಪ್ಪ ಅಂತಂದರೆ ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಈಗ ನಾವು ಕಟ್ಟೋದೇನಪ್ಪ ಅಂತಂದರೆ ಒಂದೇ ಒಂದು ನಾವೇನಾದರೂ ಇಂಪ್ರೂವ್ಮೆಂಟ್ಸ್ ಮಾಡಬೇಕಂದ್ರೆ ಅದಕ್ಕೊಂದಷ್ಟು ಲಕ್ಷಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಕಂಪ್ಲೀಟ್ ಪ್ಯಾಕೇಜ್ ಆಗಿರೋದ್ರಿಂದ ತುಂಬ ಹೈ ಬಜೆಟ್ ಆಗಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಇದು ನಾನು ಮೊದಲೇ ಹೇಳಿದ್ದೀನಿ ಏನಪ್ಪ ಅಂತಂದರೆ ಇದು ಲೀಗಲ್ಲ ಅಂತ. ಹೌದು, ಲೀಗಲ್ಲೇ. ಯಾಕೆ ಅಂತಂದರೆ ನಾನು ಈಗ ಜಸ್ಟ್ ಹೇಳಿದೆ ಪೋಸ್ಟ್ ಆಫೀಸ್ ರೆಡಿ ಮಾಡ್ತಿದ್ದಾರೆ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಅಂತ ಹೇಳಿದೆ. ಅದು ಬಂದು ಗೌರ್ಮೆಂಟ್ ಪೋಸ್ಟ್ ಆಫೀಸು. ಸೊ ನಮ್ಗೆ ಅಲ್ಲಿಗೆ ನೀಟಾಗಿ ಗೊತ್ತಾಗೋಯ್ತು ಇದು ಲೀಗಲ್ ಅಂತ. ಯಾವುದೇ ತರಹದ ತೊಂದರೆಗಳಿಲ್ಲ. ಇದು ಒಳ್ಳೆ ಟೆಕ್ನಾಲಜಿ ಯೂಸ್ ಮಾಡ್ತಾರೆ, ಒಳ್ಳೆ ಮೆಷಿನ್ಸ್ ಯೂಸ್ ಮಾಡ್ತಾರೆ, ಒಳ್ಳೆ ಉತ್ತಮವಾದ ಅಂದರೆ ಗುಡ್ ಮೆಟೀರಿಯಲ್ಸ್ ಯೂಸ್ ಮಾಡ್ತಾರೆ, ಮತ್ತು ಗುಡ್ ಗೈಡೆನ್ಸ್ ಇರುತ್ತೆ. ಅಂದರೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ತುಂಬ ಪರ್ಫೆಕ್ಟ್ ಆಗಿರೋವಂಥ ಗೈಡೆನ್ಸ್ ಇರೋವಂಥವ್ರೆ ಬರ್ತಾರೆ. ಸೊ ಅವರು ಪ್ರತಿಯೊಂದೂ ಈಗ ನಮಗೆ ಬೇಸಿಕ್ಕಿಂದ ಹೋಗೋಣ. ಒಂದು ಪ್ಲ್ಯಾನ್ ಬೇಕಾಗುತ್ತಲ್ವ, ನಾವು ಯಾವ ಥರ ನಮ್ಮದು ಹೇಗಿರಬೇಕು, ನಮ್ಮದು ಕನಸಿನ ಮನೆ ಆಗಿರುತ್ತೆ. ಪ್ರತಿಯೊಬ್ಬರೂ ಎಷ್ಟೇ ಬಜೆಟಿಂದ ಮಾಡಿದ್ರೂ ಅದು ನಮ್ಮ ಮೇನ್ ಗೋಲ್ ಆಗಿರುತ್ತೆ. ಅದಕ್ಕೆ ನಾವು ಪ್ರತಿಯೊಂದು ಪ್ರೊಸೀಜರ್ಸ್ನ ಹೇಗೆ ಮಾಡ್ತೀವಿ ಅದನ್ನು ಪ್ರತಿಯೊಂದಕ್ಕೂ ಅವರು ಸಾಥ್ ಕೊಡ್ತಾರೆ ಅಂತ ಹೇಳ್ಬೋದು. ಸಾಥ್ ಅಂತಂದರೆ ಏನು, ಪ್ರತಿಯೊಂದನ್ನು ಕಂಫರ್ಟಬಲಾಗಿ ಹೇಳ್ತಾರೆ, ನಮ್ಗೆ ಅರ್ಥ ಆಗೋ ಥರ ಹೇಳ್ತಾರೆ, ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಯಾಕಂದರೆ ಇದು ಒಂದು ಹೊಸ ಪ್ರಾಜೆಕ್ಟ್ ಆಗಿರೋದ್ರಿಂದ ಕನ್ವಿನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ನಮಗೆ ನೀಟಾಗಿ ಟಚ್ಚಲ್ಲಿದ್ದು ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ ಒಂದು ಒಳ್ಳೆ ಪ್ಲ್ಯಾನ್ ಕೊಡ್ತಾರೆ. ಅದರಲ್ಲಿ ಏನಾದ್ರು ಚೇಂಜಸ್ ಬೇಕಂದರೆ ಖಂಡಿತ ಮಾಡಿಕೊಡ್ತಾರೆ. ಅದೆಲ್ಲ ಮಾಡಿಕೊಟ್ಟಾದ್ಮೇಲೆ ಪ್ರತಿಯೊಂದೂ ಅಂದರೆ ಬೇಗ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ. ನಮಗೆ ಗೊತ್ತಿರೋ ವಿಷಯ ಇದು. ಯಾಕಂದರೆ ಮೆಷಿನ್ಸ್ ಅಂತಂದರೆ ತುಂಬ ಸೂಪರ್ ಫಾಸ್ಟ್. ಸೊ ನಮ್ದು ಏನಾದರೂ ಚೇಂಜಸ್ ಇತ್ತು ಅಂದರೆ ಖಂಡಿತ ಮಾಡಿಸ್ಕೊಳ್ಬೋದು. ಮತ್ತು ಇಂಪ್ರೂವ್ಮೆಂಟ್ಸ್ ಏನಾದ್ರೂ ಹೊಸ ಡಿಸೈನ್ಸ್ ಏನಾದರೂ ಬೇಕು ಅಂದರೆ ಮಾಡಿಸ್ಕೊಳ್ಬೋದು. ಇದೆಲ್ಲ ನಾರ್ಮಲ್ ನಾನೀಗ ಹೇಳಿದ್ದಂಗೆ. ಬಟ್ ಇದರಲ್ಲಿ ಏನಪ್ಪ ಅಂತಂದರೆ ಏನೇನು ಸಾಫ್ಟ್ವೇರ್ಸ್ ಯೂಸ್ ಮಾಡ್ತಾರೆ ಅಂತ ಒಂದು ಸ್ವಲ್ಪ ಜಸ್ಟ್ ತಿಳ್ಕೊಂಬಿಡೋಣ ಅಷ್ಟೇ. ಟಿಂಕರ್ ಕ್ಯಾಡು, ಬ್ಲೆಂಡರು, ಆಟೋಡೆಸ್ಕ್, ಫ್ಯೂಷನ್ 360, ಆಟೋಡೆಸ್ಕ್, ಆಟೋಕ್ಯಾಡ್. ಸೊ ಹೀಗೆ ಹಲವಾರು ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡಿಕೊಂಡು ಮಾಡ್ತಾರೆ. ಮತ್ತು ತುಂಬ ಹೈಜೆನಿಕ್ಕಾಗಿ ಮಾಡಿಕೊಡ್ತಾರೆ. ಹೈಜೆನಿಕ್ ಅಂತಂದರೆ ಯಾವ್ಯಾವ ವಿಚಾರದಲ್ಲಿ ಅಂತಂದರೆ ಇದು ಲೇಯರ್ ಬೈ ಲೇಯರ್ ಮಾಡ್ತಾ ಹೋಗೋದ್ರಿಂದ ಅಂದರೆ ತುಂಬ ಈಗ ನಮಗೆ ಫಾರ್ ಎಕ್ಸಾಂಪಲ್ ಕ್ರ್ಯಾಕ್ಸ್ ಬರ್ತಾ ಹೋಗುತ್ತೆ ನೋಡಿ. ಇವಾಗ ನಾವು ಕಟ್ಟಾದಮೇಲೆ ನಾವೇನೇ ಕ್ಯೂರಿಂಗ್ ಮಾಡಿರಲಿ, ಸ್ಯಾಂಡಲ್ ಏನಾದ್ರು ವೇರಿಯೇಷನ್ ಆಗಲಿ ಒಂದು ಸಣ್ಣ ಪುಟ್ಟದಲ್ಲಿ ಬಂದೇ ಬರುತ್ತೆ. ಮ್ಯಾನ್ಯಲಾಗಿ ಮಾಡ್ಬೇಕಾದ್ರೆ ಯಾವಾಗಲೂ ಅಷ್ಟೇ ನಾವು ತಿಳ್ಕೊಬೇಕಾಗಿರೋದು ಯಾವುದಾದ್ರೂ ಒಂದು ಸಣ್ಣ ಮಿಸ್ಟೇಕ್ಸ್ ಆಯಿತು ಅಂತಂದ್ರೂ ತುಂಬಾ ಮಿಸ್ಟೇಕ್ಸ್ ಖಂಡಿತ ಆಗೇ ಆಗುತ್ತೆ. ಇದು ಹಾಗಲ್ಲ. ಯಾಕೆ ಅಂದರೆ ಕಂಪ್ಲೀಟಾಗಿ ರೆಡಿಮೇಡ್ ಕಾಂಕ್ರೀಟನ್ನು ರೆಡಿಮೇಡ್ ಮಾಡಿಕೊಂಡು ಅದನ್ನು ಲೇಯರ್ ಬೈ ಲೇಯರ್ ಹಾಕ್ತಾ ಹೋಗ್ತಾರೆ. ಸೊ ಕ್ರ್ಯಾಕ್ಸ್ ಬಗ್ಗೆ ಆಗಲಿ ಅಥವಾ ಮೆಟೀರಿಯಲ್ಸು ಹೇಗಿದೆಯೋ ಏನು ಅನ್ನೋದು ಖಂಡಿತ ಯಾವುದೇ ಕಾರಣಕ್ಕೂ ವಿಥೌಟ್ ಡೌಟ್ಸ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಡೌಟೇ ಬೇಡ, ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ಇದನ್ನು ಆಲ್ರೆಡಿ ಬೆಂಗಳೂರಲ್ಲೂ ಸಹ ಕನ್ಸ್ಟ್ರಕ್ಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಕನ್ಸ್ಟ್ರಕ್ಟೆಡ್ ಹೌಸು ಸೇಲ್ಸ್ಗೂ ಸಹ ಇದೆ. ಇದು ಒಂದು ಸಣ್ಣ ಇನ್ಫಾರ್ಮೇಷನ್ ಅಷ್ಟೇ. ನಾನು ಮತ್ತು ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಏನಾದರೂ ಮಾಡ್ತೀನಿ. ನಾನು ನಿಮಗೆ ಇಲ್ಲಿ ಮುಖ್ಯವಾಗಿ ಏನು ತಿಳಿಸ್ಕೊಡ್ಬೇಕಪ್ಪ ಅಂತಂದರೆ ಇದು ಎಷ್ಟು ಅವಧಿ ಕಾಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಹೌ ಲಾಸ್ಟಿಂಗ್ ಅಂತ ಹೇಳ್ಬೋದು. ಸೊ ಇದು ಮಿನಿಮಮ್ ತುಂಬ ಕಡಿಮೆ ಅಂತ ತೊಗೊಂಡ್ರೆ 100 years ವ್ಯಾರಂಟಿ ಅಂತಲೇ ಹೇಳ್ಬೋದು. 100 years ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಲ್ಲ. ಮತ್ತು ಇನ್ನು ಮ್ಯಾಕ್ಸಿಮಮ್ ಅಂತಂದರೆ ಸೇಮ್ ಈಗೇನು ಒಂದು ಮನೆ ಕಟ್ತೀವಿ ಅದಕ್ಕೆ ಹೇಳ್ತಾ ಇರೋದು ನಾನು, ಬೇರೆದಕ್ಕೆಲ್ಲ ಹೇಳ್ತಿರೋದು. 100 years ಅನ್ನೋದು ಮಿನಿಮಮ್. ಮ್ಯಾಕ್ಸಿಮಮ್ ಅಂತ ತೊಗೊಳೋದಾದರೆ 300 years ಖಂಡಿತ ಏನೂ ಪ್ರಾಬ್ಲಮ್ ಆಗೋಲ್ಲ. ಮಳೆ, ಬಿಸಿಲು, ಗಾಳಿ ನೀವು ಯಾವುದೇ ಇದಾಗಿರ್ಬೋದು ಏನೂ ತೊಂದರೆ ಆಗೋಲ್ಲ ಅಂತ ಶ್ಯೂರಾಗಿ ಹೇಳ್ಬೋದು.
ಮತ್ತು ನಾನಿಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ 300 ಇಯರ್ಸ್ ಅಂತಂದರೆ ಅದು ಮ್ಯಾಕ್ಸಿಮಮ್ ಅಂತ ಹೇಳಿರ್ತಾರೆ. ಆದರೆ ಇವಾಗ ಫಾರ್ ಎಕ್ಸಾಂಪಲ್ ಈಗ ನಾವು ಹಳಬ್ರೆಲ್ಲ ಒಂದು ಮಣ್ಣಿನಲ್ಲಿ ಮನೆ ಕಟ್ಟಿರ್ತಾರೆ ಅಂದ್ಕೊಳ್ಳಿ, ಅದು ಈಗ ನಾವು ಎಷ್ಟೊಂದು ಸಲ ತಿಳ್ಕೊಂಡಿರ್ತೀವಿ 200 ಇಯರ್ಸಿಂದ ಇದ್ದಾರೆ, 500 ಇಯರ್ಸಿಂದ. ಅಂದರೆ ಕೇವಲ ಮಣ್ಣನ್ನು ಯೂಸ್ ಮಾಡ್ಕೊಂಡು ಕಟ್ಟೋ ಮನೆಗಳಷ್ಟು ಮೇಂಟೆನೆನ್ಸ್ ಮಾಡಿ ಅಷ್ಟು ಬಾಳಿಕೆ ಬರುತ್ತೆ ಅನ್ನೋದಾದರೆ, ರೆಡಿಮೇಡ್ ಎಲ್ಲದನ್ನು ಪ್ರತಿ ಲೆವೆಲಲ್ಲೂ ಅವರು ಚೆಕ್ ಮಾಡಿ ಕರೆಕ್ಟಾಗಿ ಪ್ರಾಪರಾಗಿ ಕಟ್ಟಿರ್ತಾರೆ. ಈವನ್ ಮ್ಯಾನ್ಯಲಾಗಿ ನಾವು ಏನು ಮಾಡ್ತಿರ್ತೀವಿ ಅದಕ್ಕಿಂತ ಹೆಚ್ಚಿನ ಮಟ್ಟ ಗುಣಮಟ್ಟ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿ ಮಾಡಿರೋದ್ರಲ್ಲಿ ಖಂಡಿತವಾಗಿಯೂ ಯಾವುದೇ ಕಾರಣಕ್ಕೂ ಯಾವುದೇ ಲೂಪ್ ಹೋಲ್ಸ್ ಇರಲ್ಲ. ಸೊ ಇದು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಶಾರ್ಟ್ಕಟ್ಟಿಂದ ಮಾತಾಡ್ಬಿಡೋಣ ವೀಕ್ಷಕರೇ. ಕಡಿಮೆ ಅವಧಿಯಲ್ಲಿ ನಮ್ಮ ಸಮಯನೂ ಉಳಿಯುತ್ತೆ, ನಮ್ಮ ದುಡ್ಡು ಉಳಿಯುತ್ತೆ. ಇದು ಮೇನ್ ಅಡ್ವಾಂಟೇಜ್. ಆದರೆ ಡಿಸ್ಅಡ್ವಾಂಟೇಜ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ಆದ್ರೂ ಒಂದು ಹೇಳಿರಬೇಕಲ್ಲ. ಸೊ ಫಿನಿಷಿಂಗ್ ವೈಸ್ ಬಂದು ಇದು ತುಂಬ ಸ್ಮೂತ್ ಫಿನಿಷಿಂಗ್ ಏನಿರಲ್ಲ. ಅಂತಂದರೆ ಇವಾಗ ನಾನು ಇಮೇಜಸ್ ಎಲ್ಲ ಹಾಕಿರ್ತೀನಿ, ಅದರಲ್ಲಿ ಸುಮ್ಮನೆ ಅಬ್ಸರ್ವ್ ಮಾಡಿ, ಒಂದು ರಫ್ ಆಗಿ ಇರುತ್ತೆ. ಸೊ ಈ ಥರದ್ದು ಯಾರು ಇಷ್ಟಪಡ್ತಾರೆ ಅವ್ರು ಕಮಿಟ್ ಆಗ್ಬೋದು ಅಂತ ಹೇಳ್ಬೋದು. ಸ್ಮೂತ್ ಸರ್ಫೇಸ್ ಇರಲ್ಲ ಅಂತ ಅಂದ ತಕ್ಷಣ ಅದು ಅಟ್ರಾಕ್ಟಿವ್ ಇರಲ್ಲ ಅಂತಲ್ಲ, ತುಂಬ ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಬಟ್ ಏನಂದರೆ ಈ ಥರದ್ದು ಯಾರು ಇಷ್ಟಪಡ್ತಾರೆ, ಯಾರಿಗೆ ಬೇಡ ವೀಕ್ಷಕರೇ. ಇವಾಗ ಇಷ್ಟು ಅಡ್ವಾಂಟೇಜ್ ಇರೋದನ್ನು ಅಷ್ಟು ಸುಲಭವಾಗಿ ಬಿಡೋದು ಬೇಡ ಅಂತ ನನ್ನ ಅನಿಸಿಕೆ. ಓವರಾಲ್ ವೀಕ್ಷಕರೇ, ನಮ್ಮ ಸಮಯನೂ ತುಂಬ ಉಳಿಯುತ್ತೆ. 30 to 40% ಏನು ನಾವು ಇನ್ವೆಸ್ಟ್ ಮಾಡ್ತೀವಿ ಅದರಲ್ಲಿ ನಮಗೆ 100ಅಲ್ಲಿ 40% ನಾವು ಉಳಿತಾಯ ಮಾಡ್ಬೋದು ಅಂತ ಡೈರೆಕ್ಟಾಗಿ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದ್ರ ಬಗ್ಗೆನೇ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಖಂಡಿತವಾಗಿಯೂ ಒಂದು ಕಮೆಂಟ್ ಮಾಡಿ. ಇನ್ನೂ ನೀಟಾಗಿ ಡೀಟೇಲಾಗಿ ಎಲ್ಲ ಥರದ ವಿಷಯಗಳನ್ನ ಕಲೆಕ್ಟ್ ಮಾಡಿ ಖಂಡಿತ ನಾನು ಮಾಡ್ತೀನಿ. ನಮ್ಮ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ.